ಸರಿ ಗಮ ಪದನಿ ಸಪ್ತ ಸ್ವರ ಮಹಾದೇವ ಸರಿ ಗಮ ಪದನಿ ಸಪ್ತ ಸ್ವರ ಮಿಡಿಲೆ ವೀಣೆಯಲ್ಲಿ ಸಾರದೆ ಸರಿ ಗಮ ಪದನಿ ಸಪ್ತ ಸ್ವರ ಮಹಾದೇವ ಶೃಂಗೇರಿಯಲ್ಲಿ ನೆಲೆಸಿರುವೆ ತುಂಗಾತಟದಲ್ಲಿ ನೀನಿರುವೆ ಶೃಂಗೇರಿಯಲ್ಲಿ ನೆಲೆಸಿರುವೆ ತುಂಗಾತಟದಲ್ಲಿ ನೀನಿರುವೆ ಶಂಕರನೊಲಿದ ಶ್ರೀವಾಣಿ ಮಹಾದೇವ ಶಂಕರನೊಲಿದ ಶ್ರೀವಾಣಿ ನವರಾಜರಂಜನಿ ಮಗಸಲಿ ಗಮಗಸ ಸರಿ ಗಮ ಪದನಿ ಸರಿ ಗಮ ಪದನಿ ಸಪ್ತ ಸ್ವರ ಮಿಡಿಲೆ ವೀಣೆಯಲ್ಲಿ ಸಾರದೆ ಸರಿ ಗಮ ಪದನಿ ಸಪ್ತ ಸ್ವರ ಮಹಾದೇವ ಶ್ರೀಚಕ್ರಪೀಠದಿ ರಾರಾಜಿಸಿ ಹೇ ಚತುರ್ವೇದಗಳ ಮಾತೆ ಶ್ರೀಚಕ್ರಪೀಠದಿ ರಾರಾಜಿಸಿ ಹೇ ಚತುರ್ವೇದಗಳ ಮಾತೆಯೇ ಮಾಣಿಕ್ಯ ವೀಣಾ ಪುಸ್ತಕ ಪಾಣಿ ಮಾಣಿಕ್ಯ ವೀಣಾ ಪುಸ್ತಕ ಪಾಣಿ ಸಾರಮತಿ ಜನನಿ ಮಗಸಲಿ ಗಮಗಸ ಸರಿ ಗಮ ಪದನಿ ಸರಿ ಗಮ ಪದನಿ ಸಪ್ತ ಸ್ವರ ಮಿಡಿಲೆ ವೀಣೆಯಲ್ಲಿ ಸಾರದೆ ಸರಿ ಗಮ ಪದನಿ ಸರಿ ಗಮ ಪದನಿ ಸರಿ ಗಮ ಪದನಿ ಸಪ್ತ ಸ್ವರ ಮಹಾದೇವ ಮಹಾದೇವ ದಕ್ಷ ಸುತಿರನ ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅವರುಗಳಲ್ಲಿ ಚಂದ್ರಮನು ತನ್ನ ಅನೇಕ ಪತ್ನಿಯರನ್ನ ಚಂದ್ರಲೋಕಕ್ಕೆ ಕಳುಹಿಸಿ ಅವರುಗಳಲ್ಲಿ ಬಹು ಸುಂದರಿಯಾದ ರೋಹಿಣಿಯವರುಗಳೊಡನೆ ಚೆನ್ನಾದ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವವೇರುವಿನ ದರ್ಶನಾರ್ಥಕವಾಗಿ ಹೊರಟಿರುವನು. ಆದರೆ ಎಲ್ಲ ಸುತಿಯರಲ್ಲಿಯೂ ಸಮಾನ ಧರ್ಮ ಪ್ರೇಮದಿಂದ ಇರಬೇಕೆಂದು ಅನುಜ್ಞೆ ಮಾಡಿದ ಆ ದಕ್ಷನು ಇದರಿಂದ ಕುಪಿತನಾದರೂ ಆಗಬಹುದು. ಆಗುವುದೇನು, ಹಾಗೆ ಆಗುತ್ತಾನೆ. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಮಹಾದೇವ ಶಂಕರ ಸಸಿದ ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಮಹಾದೇವ
ಕಪರ್ದಿ ತ್ರಿನೇತ್ರ ತ್ರಿಯಂಬಕ್ ಜಯ ಮೃತ್ಯುಂಜಯನೇ ಈಸಗಿರೀಸ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ ಶೂಲಿ ಕಪರ್ದಿ ತ್ರಿನೇತ್ರ ತ್ರಿಯಂಬಕ ಜಯ ಮೃತ್ಯುಂಜಯನೇ ಜಯ ಮೃತ್ಯುಂಜಯನೇ ಭಕ್ತಿಗೆ ಬೇಗನೆ ಹೊಲಿಯುವ ದೇವನೇ ಜಯ ತ್ರಿಪುರಾಂತಕನೇ ಬೇಡಿದ ವರಗಳ ಕ್ಷಣ ನೀಡುವ ಸಾಂಬ ಸದಾ ಶಿವನೇ ಭಕ್ತಿಗೆ ಬೇಗನೆ ಹೊಲಿಯುವ ದೇವನೇ ಜಯ ತ್ರಿಪುರಾಂತಕನೇ ಬೇಡಿದ ವರಗಳ ಕ್ಷಣ ನೀಡು ಸಾಂಬ ಸದಾ ಶಿವನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಮಹಾದೇವ ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ ಲೋಕವ ರಕ್ಷಿಸ ವಿಷವನೆ ಕುಡಿದ ಕರುಣಾಸಾಗರನೇ ಋಷಿಗಳ ಹೃದಯದಿ ಮನೆಯನ್ನು ಮಾಡಿ ತ್ರಿಭುವನ ಪಾಲಕನೇ ಲೋಕವ ರಕ್ಷಿಸ ವಿಷವನೆ ಕುಡಿದ ಕರುಣಾಸಾಗರನೇ ಕರುಣಾಸಾಗರನೇ ಶಂಕರ ಶಶಿಧರ ಗಜ ಚರ್ಮಾಂಬರ್ ಗಂಗಾಧರ ಹರನೇ ಸುಂದರ ಸ್ಮರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಶಶಿಧರನೇ ಹರನೇ ಶಿವನೇ ಮಹಾದೇವ ಮಹಾದೇವ ಸುರಲೋಕದ ಸೌಂದರ್ಯ ಲಾರಿ ಈ ಚಂದ್ರಮನ ಕರ ಪಿಡಿದ ಕಲಾದರೆಯೇ ಅಮರ ಕಲಾ ಶ್ರುತಿಯೋ ರಸಿಕರ ಮನವ ಸೂರ್ಯಗೊಂಡ ಸುಂದರಾಂಗಿಣಿಯೇ ಕಲಾದೇವಿಯ ಕಲೆಯೇ ಕಲೆಯೇ ರೋಹಿಣ ಬಾರೆ
ರೋಹಿಣಾ ಕೋಮಲಾಂಗನೆ ಕಂಡು ನಾಚಿ ನಿಂತ ಚಂದ್ರ ಕಣ್ಣೇ ಚಂದ್ರಮ ಹೋಗಬೇಕಾದ ನಾವು ಇಲ್ಲಿಗೆ ಬರಲು ಕಾರಣವಾದರೂ ಏನು? ಸುಂದರವತಿ, ಇದಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು. ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನ ಮಾಡಬೇಕಲ್ಲವೇ ರೋಹಿಣಾ? ಇದೆಯಲ್ಲೇ ನನ್ನ ಸಹೋದರಿಯಾದ ಸತಿ ಮನೋವಲ್ಲಭನ ಕೈಲಾಸ ಮಂದಿರವು. ಹೌದು, ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ಆ ನಿನ್ನ ಸಹೋದರಿಯೇ ಧನ್ಯಳು. ಆಹಾ, ಎರಡನೇದಾಗಿ ಗಂಧರ್ವರಲ್ಲೇ ಗಂಧರ್ವರಾದ ನಿಮ್ಮ ಕೈ ಹಿಡಿದ ನಾನಲ್ಲವೇ ಭಾಗ್ಯಶಾಲಿಯು? ಅದಿರಲಿ, ನಿಮ್ಮುಳದ ಸಹೋದರಿಯನ್ನು ಎಲ್ಲೂ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣಾ, ಅವರೇಕೆ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲದೇವಿಯು ನೀನಲ್ಲದೆ ನನಗೆ ದಕ್ಷ ಸುತಿಯರಲ್ಲಿ ಮಿಗಿಲಾದ ರಾಣಿ. ಆಹಾ, ಜ್ಞಾಪಕದಲ್ಲಿ ಪಿತನಾಲಯದಲ್ಲಿ ನನ್ನ ತಂದೆಯ ಮಾತನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು. ರೋಹಿಣಾ, ನೀನು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು. ಬಾ ರೋಹಿಣಾ, ಕೈಲಾಸ ತಪ್ಪಲಲ್ಲಿರುವ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ ಬಾ. ಕಂಗಳಲ್ಲಿ ಆಸೆಯ ತೋರಿ ತುಂಟ ತುಟಿಗಳಲ್ಲಿ ಚೆಲುವೆ ನಗೆಯ ಬೀರಿ ನಗೆ ಮಲ್ಲಿಗೆಯ ಚೆಲ್ಲಿ ನನ್ನ ಮನವ ಕದ್ದೆಯಲ್ಲೇ
ನೆಲದ ಮೇಲೆ ಓಡಾಡುತ್ತಿರುವ ತಿತಿಲ ಕೀಟಗಳು ಇವೆಲ್ಲವೂ ನನ್ನ ಕಣ್ಣುಗಳಿಗೆ ವಿಚಿತ್ರವಾಗಿ ಕಾಣುತ್ತಿರುವುದು. ಸುಂದರಿ, ಕೈಲಾಸದಲ್ಲಿನ ಕಲ್ಲುಗಳು ಬೊಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತಿವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕೂರಭೇದವಿಲ್ಲ. ರೋಹಿಣ, ಚಂದ್ರಮ, ಅಲ್ಲಿ ನೋಡು. ಎಲ್ಲಿ ದೇವ? ಹಾವುಗಳು ಮುಂಗಿಸಿಯೊಡನೆ ಹೇಗೆ ಸರಸ ಬರುತ್ತಿರುವುದು. ರೋಹಿಣ, ಚಂದ್ರಮ, ಇಲ್ಲಿ ನೋಡು. ಸಿಂಹವು ಮಧ್ಯಾಹ್ನಗಳೊಡನೆ ಹೇಗೆ ಸಂತೋಷದಿಂದ ನಲಿದಾಡುತ್ತಿರುವುದು. ಆಹಾ, ಹೌದು ಸ್ವಾಮಿ. ಅಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರಭನ್ನು ಬೇರಿಂದವು ಕೊಲ್ಲುತ್ತಿತ್ತು. ಸರಿಗಮ ಪದನಿ ಎಂದು ಸಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಆ ಜಿಂಕೆಯನ್ನು ಬೇಡರುಗಳು ಕೊಲ್ಲದೆ ಬಿಡುತ್ತಿದ್ದರು. ಆದಾವ ವೈಚಿತ್ರವೋ ನಾ ಕಾಣಿದೇವ. ಇದು ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸ ಕೈಲಾಸ ಎಂದು ಕರೆವರು. ಈ ಶಿವ ಮಾಧುರ್ಯವನ್ನು ಕಂಡ ಈ ರೋಹಿಣಿಯೇ ಧನ್ಯಳು. ಸರಜಮುಖಿ, ಸ್ವಾಮಿ, ಶಿವಪೀಠವನ್ನು ನೋಡಿದಂತಾಯಿತು. ಬಾ, ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ. ಬಾ. ಹಾಗೆ ಆಗಲಿ. ವರವಾದೆಯೇನೇ ವಧುವಾದೆಯೇನೇ ರೋಹಿಣ, ಪ್ರತಿ ಜನ್ಮದಲ್ಲೂ ನೀ ನನ್ನ ಬಳೆನೇ. ವರವಾದೆಯೇನೇ ವಧುವಾದೆಯೇನೇ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ. ರೋಹಿಣ, ಚಂದ್ರಮ, ವರವಾದೆಯೇನೇ ವಧುವಾದೆಯೇನೇ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೇ. ನಿನ್ನ ಮಾತೆ ಅನುರಾಗದ ರಾಗಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಗಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ, ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ. ನಿನ್ನ ನಡೆಯೇ ತಿಲ್ಲಾನದ ಪೀಠವೇನೆ. ಸಾರಂಗಕ್ಕೆ ರೋಹಿಣ, ಚಂದ್ರಮ, ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಈ ನಿನ್ನ ನೀಲಜಡೆ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ಈ ನಿನ್ನ ನೀಲಜಡೆ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ಇದು ದೈವ ತಂದ ವರವೋ, ಇದು ಪೂಜೆಯ ಫಲವೋ.
ನನ್ನಲ್ಲಿ ನೂರಾರು ಆಸೆಯ ತಂದೆ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಪ್ರೇಮಿನ ರೋಮಾಂಚನ ಈ ಸವಿಯ ಮೋದ. ಚಂದ್ರಮ್ಮ, ಸ್ವಾಮಿ, ದೇವ. ಸರಿಗಮ ಸ್ವರದಲ್ಲಿ ಸಂಗೀತದಲ್ಲಿ ಹಾಡುವೆ ನಾನು ಸುಮಧುರದ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದಲ್ಲಿ ಹಾಡುವೆ ನಾನು ಸುಮಧುರದ ಗೀತೆ. ಚಂದ್ರಮ, ರೋಹಿಣ, ನನ್ನ ಮನದ ನನ್ನ ಕನಸಿಲ್ಲ ನನಸಾಯಿದೀಗ. ಚಂದ್ರಮ, ರೋಹಿಣ, ನನ್ನ ಮನಸ್ಸೆಲ್ಲ ಹಗುರಾಯಿದೀಗ, ನನ್ನ ಕನಸಿಲ್ಲ ನನಸಾಯಿದೀಗ. ರೋಮಾಂಚನಾದ ಈ ಸವಿಯ ಮೋದ. ಪದ್ಮ, ಪ್ರಿಯಕರನ ಪ್ರಿಯ ರಾಣಿ, ಸ್ವರ ಸಂಗೀತದ ವಾಣಿ, ಸೌಗಂಧ ಪರಿಮಳ ಚೆಲ್ಲಿ ಮನಕಾನಂದವಾ ನೀಡುವ ನೀಡುವ. ಪದ್ಮ, ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ.
ನಾಸಿಕವು ಸಂಪಿಗೆಯೋ ನಿನ ನಗುವೆ ಬನವು ಪದ್ಮ ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ನಿನ ನಗುವೆ ಬನವು ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸೆ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸೆ ಚೆನ್ನ ನಿನ್ನಂದಕ್ಕೆ ಸೋತೆನು ಸೋತೆ ನಾನು ಪದ್ಮ ಸ್ವಾಮಿ ಪದ್ಮದೇವಿ ಹೇಳಿ. ನಿನ್ನಂದಕ್ಕೆ ಸೋತೆನು ಸೋತೆ ನಾನು ಮಂದಾರವು ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನಿನ್ನಂತರಂಗವ ನಾಯಿಗ ಬಲ್ಲೆನೋ ನಿಜ ಏಳು ಪ್ರೇಯಸಿಯೇ ನನ್ನೊಲವು ಬೇಡವೇ ಪದ್ಮ ನಿನ್ನಂತರಂಗವ ನಾಯೇನು ಬಲ್ಲೆನೋ ನಿಜ ಏಳು ದೇವಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನ ಬಳಸಿ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನ ಬಳಸಿ ಆಲಂಗಿಸು ಮುದ್ದಿಸು ಹೃದಯ ರಾಣಿ ಆಲಂಗಿಸು ಮುದ್ದಿಸು ಹೃದಯ ರಾಣಿ ಮಂದಾರವು ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಓ ನಲ್ಲನಿ ಸವಿ ಮಾತೊಂದ
ಅಲ್ಲವೇ? ಅಲ್ವೇ? ಓ ನಲ್ಲನೆ ಸವಿ ಮಾತುಂದ ನುಡಿವೆಲ, ನಾನು ನಿನ್ನನ್ನು ನುಡಿಯಲಲ್ಲ ತಿಳಿಸಲ. ನಾನಿನ್ನ ಬಿಡಿಲೆ ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಆಯಿತಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿರುವನು. ಆಹಾ, ಅವರುಗಳು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳನ್ನು ತಿಳಿದು ಅರವಿಂದದಲ್ಲಿ ಹವಿತುಕೊಂಡು ಪರಾಗದಿಂದ ಮಾಡಿದ ನಿನ್ನಂತಹ ಬಹು ಸುಂದರಿಯನ್ನು ಆ ಜಗದೀಶ್ವರ ವರದಿಂದ ಪಡೆದವನು. ಅವರುಗಳಲ್ಲಿ ನೀನಲ್ಲವೇ ಈ ಗಂಧರ್ವನ ರಾಣಿ? ಆತ್ಮದೇವ, ಗಂಧರ್ವ ರೂಪಿನಲ್ಲಿ ಹೆಸರಾಂತರಾದವರು ಕೋಗ್ಲೆಯ ಶಬ್ದವನ್ನು ಗ್ರಹಣ ಮಾಡಿ ಒಬ್ಬ ಬ್ರಹ್ಮದೇವನು ಒಂದು ಸುಂದರವಾದ ಶರೀರವನ್ನೇ ನಿರ್ಮಿಸಿನೋ ಏನೋ ಎಂಬಂತೆ ನಿಮ್ಮ ದೇಹದಲ್ಲಿ ನಾಗಕಾಂತಿ ಹೊರಹೊಮ್ಮುತ್ತಿರುವುದು. ಅದಿರಲಿ ದೇವ, ಚಂದ್ರಮನು ತನ್ನೆಲ್ಲ ಸತಿಯನ್ನು ನಿರಾಕರಿಸಿ ರೋಹಿಣಿ ಓರ್ವಳಲ್ಲಿ ಪ್ರೀತಿಯಿಂದ ವರ್ತಿಸುತ್ತಿರುವನಂತೆ. ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣ, ಚಂದ್ರಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡುವ ಸಲುವಾಗಿ ಆ ಚಂದ್ರಮರಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಯೋಚಿಸುವುದಿಲ್ಲ ದೇವ. ಪತಿಯ ಪ್ರೇಮವಿಲ್ಲದ ಮಾನವರಿಗೆ ಜಗತ್ತಿನಲ್ಲಿ ಯಾವ ಬೆಲೆಯೂ ಇಲ್ಲ. ಅಂತಹ ನಿವಾಸದಲ್ಲಿ ವಾಸ ಮಾಡುವ ಮಾನವೀಯ ಬಾಳಂತೂ ಹಗಲು ವಾಯಸಿಗೆ ಸಿಲುಕಿದ ಉಳುಕದಂತೆ, ಸೂರ್ಯ ರಶ್ಮಿಯಿಂದ ಕಣ್ಣಳೆದ ಕಪೂತದಂತೆ ಅವರ ಶೃಂಗಾರ ಜೀವನವೆಲ್ಲ ನಿರರ್ಥಕವಾಗುವುದಲ್ಲವೇನು? ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ? ಆ ನಿನ್ನ ಸಹೋದರಿಯರ ಆ ಭಾಗ್ಯಕ್ಕಾಗಿ ಅದೆಲ್ಲ ಅವರವರ ಕರ್ಮಪೂರ್ವ ವಿಶೇಷ ವಿಧಿಯಾಗಿರುವುದು ಪದ್ಮ. ಇಲ್ಲ ದೇವ, ಇದಕ್ಕೆಲ್ಲವೋ ಆ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ರಕ್ತ ಸಂಬಂಧದ ಆ ತೊಡಕು. ಅವಳು ನಮ್ಮ ಸಹೋದರಿಯಾಗಿದ್ದರೆ ಸಹೋದರಿ ಕಶಸುಖವನ್ನು ಮೊದಲು ವಿಚಾರಿಸಿದ್ದಳಲ್ಲವೇನು? ಪದ್ಮದೇವಿ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಪದ್ಮ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ, ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನೆ ನಗುವಲ್ಲೇ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಹೋ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಪದ್ಮ, ಸಪ್ತಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ಪದ್ಮ, ಸಪ್ತಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಪದ್ಮ, ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನವಳೇ. ಪದ್ಮ, ಪದ್ಮದೇವಿ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ
ಗಮ ಗಮ ಗಮಿಸಿತು ಗಮಕಗಳು ನಲ್ಲೇ ನಿನ್ನಿ ನಡೆಯೊಳಗೆ. ಗಮ ಗಮ ಗಮಿಸಿತು ಗಮಕಗಳು ನಲ್ಲೇ ನಿನ್ನಿ ನಸೆಯೊಳಗೆ. ನಲಿದಿದೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ. ಪದ್ಮ ನಲಿದಿದೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನವಳೇ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ. ಏಕೋ ಎಂತ ಝಮ್ಮೆಂದಿದೆ ತನುವು ಬೆಚ್ಚಿದ ಮನವು. ಏಕೋ ಕಾಣಲಿ ಎಂತೋ ಅರಿವು ಎಂತ ಸವಿದನವ ನಿಜವಾದ ಅನುಭವ. ಏಕೋ ಎಂತ ದೇವಿ ಸುಂದರಂಗ ಸುಂದರಾಗಿನಿ. ಯೌವನವನ ಸೂಸಿ ಅಲ್ಲವೇ? ಹಲೋ ಹೌದೇ? ಅನುಮಾನವೇನು ಇಲ್ಲ. ಏಕೋ ಎಂತ ಝುಮ್ಮೆಂದಿದೆ ತನುವು ಬೆಚ್ಚಿದ ಮನವು. ಏಕೋ ಕಾಣಲಿದೆ ಸುಖವಾದ ಅನುಭವ ಸುಖವಾದ ಅನುಭವ ಸುಖವಾದ ಅನುಭವ. ಅತಿಗಳೇ ಬೇಡ ರೋಹಿಣಿಯ ಪದ್ಮ. ಅವಳಲ್ಲ, ನಿನ್ನ ಸಹೋದರರ ಪ್ರೇಮ ವಿಚ್ಛೇದನಕ್ಕೆ ಕಾರಣಾದ ಸಹೋದರಿ. ಅದನ್ನು ನಾನು ಬಲ್ಲೆನು ದೇವ. ಸ್ತ್ರೀಯರನ್ನು ಕಂಡ ಪುರುಷರು ಕ್ಷಣ ಮಾತ್ರದಲ್ಲಿ ಹಿಗ್ಗುವರು. ನನ್ನನ್ನು ಕಂಡ ಸ್ತ್ರೀಯು ನನ್ನನ್ನೇ ಮೋಹಿಸುತ್ತಿರುವಳೇನೋ ಎಂಬ ಭ್ರಾಂತಿ ಉಂಟು ಪುರುಷರಲ್ಲಿ. ಅಂತಹ ಪುರುಷನನ್ನು ಕೈ ಹಿಡಿದ ಮಾನ್ಯ ಬಾಳು ಕಾಡಿನಲ್ಲಿ ಕ್ರೂರ ಶಬ್ದವನ್ನು ಕೇಳಿ ಅಲೆದಾಡುವ ಕುರುಡನಂತೆ ಅವರ ಸಂಸಾರ ಚಕ್ರದಲ್ಲಿ ಅಲೆದಾಡುವಂತಾಗುವುದಲ್ಲವೇ? ನಿನ್ನ ಮನಮುರುಕವನ್ನು ಬಿಡಿದೇವಿ. ಇಂತಹ ಅಮ್ಮಿರೋರ ಪ್ರೇಮ ವಿಲಾಸದಲ್ಲಿ ಮೃತ ಮನಸ್ಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಬಿಸಿಲಿನ ಜ್ವಾಲೆಯು ಉರಿಯುತ್ತಿದ್ದರೂ ಆ ವನಮದದ ಕೊಳದಲ್ಲಿ ರಾಜಂಸಗಳು ಹೇಗೆ ನಲಿದಾಡುತ್ತಿರುವು. ಹೌದು, ಅಂತೆಯೇ ನಾವೀರುವರು ಆ ವನಮದದಲ್ಲಿ ಆನಂದದಿಂದ ಮೈಮರಿಯಣವೇ. ಹಾಗೆ ಆಗಲಿ. ಜನ್ಮ ಜನ್ಮಕ್ಕೂ ಜನ್ಮ ಜನ್ಮಕ್ಕೂ ನೀ ನನ್ನವಳೇ. ಜನ್ಮ ಜನ್ಮಕ್ಕೂ ನೀ ನನ್ನವಳೇ. ಪದ್ಮ ಜನ್ಮಕ್ಕೂ ನೀ ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಹಾಸುಗಳ
ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಾಲ್ಕು ನನ್ನ ಸೆಳೆದವಳೆ ಜನ್ಮ ಜನ್ಮಕ್ಕೂ ನೀ ನನ್ನವಳೆ. ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ ಮಾತಿನಲ್ಲಿ ನಿನ್ನ ಅರಗಿಳಿ ಎನ್ನಲೆ. ಪದ್ಮ ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ ಮಾತಿನಲ್ಲಿ ನಿನ್ನ ಅರಗಿಳಿ ಎನ್ನಲೆ. ಅಂದದಲ್ಲಿ ಚಿನ್ನ ನಿನ್ನ ಯಾರಿಗೆ ಹೋಲಿಸಲಿ ಅಂದದಲ್ಲಿ ನಿನ್ನ ಚಿನ್ನ ಯಾರಿಗೆ ಹೋಲಿಸಲಿ. ಚೆಂದಕ್ಕಿಂತ ಚೆಂದವೋ ನೀನೆ ತಾನೆ ಓ ಚೆಲುವೆ. ಪದ್ಮದೇವಿ ಚೆಂದಕ್ಕಿಂತ ಚೆಂದವೋ ನೀನೆ ತಾನೆ ಓ ಚೆಲುವೆ ಜನ್ಮ ಜನ್ಮಕ್ಕೂ ನೀ ನನ್ನವಳೆ. ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಾಲ್ಕು ನನ್ನ ಸೆಳೆದವಳೆ. ಅರಳಿಸಿ ಆದರಿಸಿ ನಾಲ್ಕು ನನ್ನ ಸೆಳೆದವಳೆ ಜನ್ಮ ಜನ್ಮಕ್ಕೂ ನೀ ನನ್ನವಳೆ. ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ ಒಡಲಿನಲ್ಲಿ ಒಲವನ್ನು ತಂದ ರಾಗರತಿಯು ನೀನೆಯೋ. ಪದ್ಮ ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ ಒಡಲಿನಲ್ಲಿ ಒಲವನ್ನು ತಂದ ರಾಗರತಿಯು ನೀನೆಯೋ. ಯಾವ ಪದಗಳಿಂದ ಚಿನ್ನ ನಿನ್ನ ನಾನು ಬಣ್ಣಿಸಲಿ ಯಾವ ಪದಗಳಿಂದ ಚಿನ್ನ ನಿನ್ನ ನಾನು ಬಣ್ಣಿಸಲಿ. ಬಣ್ಣಿಸಲಾಗದೆ ನಿಂತೆನು ಸೋತ ಕಾಲಿನಲ್ಲಿ. ಪದ್ಮ ಬಣ್ಣಿಸಲಾಗದೆ ನಿಂತೆನು ಸೋತ ಕಾಲಿನಲ್ಲಿ ಜನ್ಮ ಜನ್ಮಕ್ಕೂ ನೀ ನನ್ನವಳೆ. ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಾಲ್ಕು ನನ್ನ ಸೆಳೆದವಳೆ. ಅರಳಿಸಿ ಆದರಿಸಿ ನಾಲ್ಕು ನನ್ನ ಸೆಳೆದವಳೆ ಜನ್ಮ ಜನ್ಮಕ್ಕೂ ನೀ ನನ್ನವಳೆ.
ಜನ್ಮ ಜನ್ಮಕ್ಕೂ ನೀ ನನ್ನವಳೇ. ರಸಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಡಲಿದ ಹೃದಯ ನೀನಳಿಸು ಅಂಬಿಗಲಾಗಿ ಒಲವೆಂಬಲೋಗಿಯ ಬಂಗಾರ ತೇರನು ಏರಿ ನಾನಿನ್ನ ಸಂಗದಿ ಮೆರೆವೆ ಸುಖವೆಂದ ಮೊಯ್ಯಾಲೆಯಲಿ ಸಖನಿನ್ನ ತೋಗುವೆ ಹಾಯಾಗಿ ರೋಹಿಣ, ಪ್ರಾಣೇಶ್ವರಿ, ಮಧುಮಾಸ ಚಂದ್ರಮಾ ರೋಹಿಣಿಯ ಸಂಗಮ ಮಧುಮಾಸ ಚಂದ್ರಮಾ ರೋಹಿಣಿಯ ಸಂಗಮ ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ ಮಧುಮಾಸ ಚಂದ್ರಮಾ ರೋಹಿಣಿಯ ಸಂಗಮ ರೋಹಿಣ, ಅದು ಅತ್ತ ನೋಡಿ ಎಲ್ಲಿ? ಚಂದ್ರಮ ಅಗೋ ಅಲ್ಲಿ ಅಲ್ಲೂ ನಿನಗೆ ಕಾಣುತ್ತಿರುವಲ್ಲ. ರೋಹಿಣ, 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 ಪ್ರಿಯ ರೋಹಿಣ, ಮಂದಹಾಸ ಬೀರುನಿ ಚಂದಿರ ವದನನೆ ಚಂಚಲಾಸ್ಯವೆಲ್ಲಿದೆ ನೀ ಬಾರದೆ ಹಂಸ
ಬಾರೆ ಬಾರೋಹಿಣ ಸೌಂದರ್ಯ ತೋರಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಪ್ರಿಯತಮ್ಮನಾದ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನ್ನು ನಿತು ವಿರಹವ ತರಿಸು ಬಾ ಪ್ರೀತಿಸು ರೋಹಿಣ ಪ್ರಿಯ ಬಾರೆ ಬಾರೋಹಿಣ ಮನದ ಮೋಹಿನಿಯ ಮಧುರ ಭಾಸಿನಿಯ ನಲಿದು ಒಲಿದು ಬಾರೆ ಚೆಲ್ಲುವ ಚಂದ್ರಿಕೆಯ ಕಾವ್ಯ ಕನ್ನಿಕೆಯ ನನ್ನ ಮನವ ಸೇರೆ ಮನದ ಮೋಹಿನಿಯ ಮಧುರ ಭಾಷಿನಿಯ ನಲಿದು ಒಲಿದು ಬಾರೆ ಚೆಲ್ಲುವ ಚಂದ್ರಿಕೆಯ ಕಾವ್ಯ ಕನ್ನಿಕೆಯ ನನ್ನ ಮನವ ಸೇರೆ ಮಿಡಿದ ಕಾವ್ಯಜ್ಜನಾದ ನನ್ನ ಮನಕ್ಕೆ ವಿಷದ ಮಿಡಿದ ಕಾಲ್ಗೆಜ್ಜನಾದ ನನ್ನ ಮನಕ್ಕೆ ವಿಷದ ತನುವು ದಿಂತ ನನ್ನ ದಿಂತ ದಿಂತ ದಿರನ ತನುವು ದಿಂತ ನನ್ನ ತನುವಿನೊಳಗೆ ಮನ ದಿಂತ ದಿಂತ ದಿರನ ಪ್ರಿಯ ಬಾರೆ ಬಾರೋಹಿಣ ಆಸೆಯನ್ನು ಕಣ್ಣ ಭಾಷೆಯನ್ನು ಅರಿಯಲಾರೆ ನಾನು ಎಲ್ಲಿ ನೀನಿರುವೆ ಅಲ್ಲಿ ನಾ ಬರುವೆ ಸತ್ಯ ತಿಳಿಯ ನೀನು ನಿನ್ನ ಆಸೆಯನ್ನು ಕಣ್ಣ ಭಾಷೆಯನ್ನು ಅರಿಯಲಾರೆ ನಾನು ಎಲ್ಲಿ ನೀನಿರುವೆ ಅಲ್ಲಿ ನಾ ಬರುವೆ ಸತ್ಯ ತಿಳಿಯ ನೀನು ಓ ಪ್ರೇಮ ಜೊತೆಗೆ ಇರದೆ ನೀನು ಉಳಿಯಲಾರ ನಾನು ಜೊತೆಗೆ ಇರದೆ ನೀನು ಉಳಿಯಲಾರ ನಾನು ಜೊತೆಗೆ ಇರದೆ ನೀನು ಪ್ರೇಮದರಗಿನಿ ಮುದ್ದಿನ ಮಣಿ ಏಕೆ ಚಿಂತೆ ಇನ್ನು ಬಾರೆ ಬಾರೋಹಿಣ ಸೌಂದರ್ಯ ತೋರಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನ್ನು ನಿಸು ವಿರಹವ ಧರಿಸು ಬಾ ಪ್ರೀತಿಸು ಪ್ರಿಯ ಬಾರೆ ಬಾರೋಹಿಣ
ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಬಾರೆ ಬಾರೋಗಿನ ಸೌಂದರ್ಯ ಸೋರಾಮೇಲೆ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನ್ನು ವಿರಹವ ತರಿಸು ಪ್ರೀತಿಸು ಪ್ರಿಯ ಬಾರೆ ಬಾರೋಹಿನ ರೋಹಿಣ ರೋಹಿಣ ಪ್ರೇಮರಸದಿಂದ ತುಂಬಿದ ಆ ನಿನ್ನ ಪ್ರೇಮಗಾನವು ನನ್ನ ಹೃದಯವನ್ನು ಒಕ್ಕಿ ಕೋಗಿಲೆ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದಾ ನಿನ್ನ ಪ್ರೇಮ. ಅದ್ಯಾವ ಗಾನ ನೀ ಪಾಡಿದ ಗಾನ ರೋಹಿಣ? ನನ್ನ ಕಣ್ಣುಗಳಿಗೆ ದಿಟ್ಟಾಗಿ ಕಾಣಲು ಮೈ ಮರೆತು ಪಾಡಿದನು. ನೀನು ಹೇಳಿದ ಗಾನ ದೇವಿಯು ನನ್ನ ಮುಂಗಡಿಯಲ್ಲಿ ಕಾಲಭೈರವಂತೆ ಕಾಣಿಸಿಕೊಂಡಳು. ಅದ್ಯಾವ ಅಸಂಬಂಧದ ಸಂಭ್ರಮವೋ ನಾ ಕಾಣೆ ದೇವಿ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿ ಏನು ದೇವ? ಇಲ್ಲ ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ. ಹಾಗಲ್ಲ, ನನಗೊಂದು ಅಪಶಕುನ ಉಂಟು. ಅಪಶಕುನ? ಕೇಳಲು ಕೋಗಿಲೆ ಗಾನ ವಸಂತನಾಗಮನ, ಕೋಗಿಲೆಗೂ ವಸಂತನಿಗೂ ಎಂತ ಬಂಧನ. ಕೇಳಲು ಕೋಗಿಲೆ ಗಾನ ವಸಂತನಾಗಮನ, ಕೋಗಿಲೆಗೂ ವಸಂತನಿಗೂ ಎಂತ ಬಂಧನ. ಕೇಳಲು ಕೋಗಿಲೆ ಗಾನ.
ನಯನದ ಬಾಣವು ಸೋಕಲು ಒಡಲಲ್ಲಿ ವಿರಹದ ಜ್ವಾಲೆ ಒಲಿದ ಜೀವಗಳು ಕಂಡ ಕನಸು ನನಸಾಯಿತು ಈ ವೇಳೆ ನಲ್ಲೆಯ ನಯನದ ಬಾಣವು ಸೋಕಲು ಒಡಲಲ್ಲಿ ವಿರಹದ ಜ್ವಾಲೆ ಒಲಿದ ಜೀವಗಳು ಕಂಡ ಕನಸು ನನಸಾಯಿತು ಈ ವೇಳೆ ಆನಂದ ಆನಂದ ಮಾದಾನಂದ ನಲ್ಲೇ ನಿನ್ನಿಂದ ದೇವರ ವರವೋ ಪುಣ್ಯದ ಫಲವೋ ನಂದಾಯಿ ಬಂದ ಓ ಕೇಳಲು ಕೋಗಿಲೆ ಗಾನ ವಸಂತನಾಗಮನ ಕೋಗಿಲೆಗೂ ವಸಂತನಿಗೂ ಎಂತ ಬಂಧನ ಓ ಕೇಳಲು ಕೋಗಿಲೆ ಗಾನ ಯಾರಿಂದ ಪ್ರೇಮದೇವಿ ಅಪಸಕುನ ನನ್ನ ಪ್ರೇಮ ರಸವೆಂಬ ವಜ್ರಬಂಧನವು ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗಿಲ್ಲಿಂದ ಬಂತು ಅಪಸಕುನ ಶುಭಾಶುಭಗಳು ತಾನಾಗಿ ಒದಗಿ ಬರುವ ಕಾಲವನ್ನು ಯಾರಿಂದಲೂ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನಮರುಗುತ್ತಿರುವುದು. ಶಾಂತಳಾಗು ರೋಹಿಣ. ಶಾಂತತೆಯಿಂದ ಬೇಡುತ್ತಿರುವೆ ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ಈ ಚಂದ್ರಲೋಕಕ್ಕೆ ರಾಣಿಯಾದೆ. ಅಲ್ಲದೆ ಕರೆ ಚೆಲುವೆ ದಕ್ಷ ಸುತೆನಿ ರೋಹಿಣ. ಕರೆ ಚೆಲುವೆ ದಕ್ಷ ಸುತೆನಿ ಕರೆಯಿತಳಾದ ಈ ಚಂದ್ರಮನಿಗೆ ಚಂದ್ರಲೋಕದಲ್ಲಿ ರೋಹಿಣ. ಸುರಪತಿಯ ಮಧ್ಯಾಹ್ನಂ ಸುರಪತಿಯ ಮಧ್ಯಾಹ್ನಂ ವರಗಗನ ರಾಣಿ ನೀನೆಂದು ವರವನಿದ್ದೆನಾಂ ರಮಣೀ ಪತಿಯ ಪ್ರೇಮ ರಸವೆಂಬ ಪ್ರಯಾಗದಲ್ಲಿ ಮುಳುಗಿದ ಈ ರೋಹಿಣಿಯೇ ಖಗೋಳ ನಕ್ಷತ್ರ ಮಂಡಗಳಿಗೆ ರಾಣಿಯಾಗಿರುವಳು. ಹೌದು, ನೀನಾದೇ ನಕ್ಷತ್ರ ರಾಣಿ ಶೋಧಾಮಿನಿ. ಅನೇಕ ತರವಾದ ದೀನ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಗುರುಬೋಧಿಯಂತೆ ಜೀವ ಭಾವಾನುಬಂಧದ ಕತ್ತಲೆಯಲ್ಲಿ ಬೆಳಕನ್ನು ಉಂಟು ಮಾಡಲು ಅನುಸರಿಸಿ ಬಂದ ಗುರುಬೋಧಿಯಂತೆ ಗಗನ ಮಾರ್ಗದ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು ರೋಹಿಣ. ಅಮೃತಾಂಶದೇವ, ನನ್ನಂತೆ ನನ್ನ ಬಡಬಾಂಧವರಿಗೆ ಏಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಲ್ಲಿಯೂ ಸಮಾನ ಧರ್ಮವಿರಬೇಕಲ್ಲವೇ? ಅವರ ವಿಚಾರ ನಿನಗೇಕೆ ರೋಹಿಣ? ಅವರಿಗುಂಟು ನನ್ನ ಕಗ್ಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸನಗಳು. ಅರ್ಪಣೆ ನಿನಗೇ ಅರ್ಪಣೆ.
ಚೆಲ್ಲಿ ಒಳವಂತ ನಗೆಯ ಸಂಚು ಹರಳಿ ನಿಂತ ಕಮಲದಂತೆ ಪಾದ ಹಿಡಲು ಹೆಜ್ಜೆ ಹುಲಿಯ ಗೆಜ್ಜೆನಾದ ಶ್ರುತಿಯು ಸ್ವರವು ಕಲಿತಿರಲು ಹೊಸ ರಾಗದ ಪ್ರಾರಂಭ ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ ಶ್ರುತಿಯು ಸ್ವರವು ಕಲಿತಿರಲು ಹೊಸ ರಾಗದ ಪ್ರಾರಂಭ ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ ಆ ಮನಸ್ಸೇ ಒಂದು ಆಲಯವಾಗೆ ಆ ಆಲಯ ದೇವತ ನೀನಾಗೆ ಆ ಆಲಯ ದೇವತೆ ನೀನಾಗಿ ಧೂಪ ದೀಪ ವೇದ ನಾದ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ ಒಡಲಿನಲ್ಲಿ ಕಣಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ ಒಲವಿನಿಂದ ಕ್ಷಣ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ ನಿದಿರೆದಿಂದ ನಯನದಿಂದು ದೂರ ಪಡೆದುದೊಂದು ತುಟಿಯ ಜೇನಸಾರ ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ ಆ ಪ್ರಣಯವೇ ಒಂದು ಗೋಪುರವಾಗೆ ಆ ಗೋಪುರ ಕೆಲಸವು ನೀನಾಗೆ ಆ ಗೋಪುರ ಕೆಲಸವು ನೀನಾಗಿ ಹೂವು ಹಣ್ಣು ಹೋಮ ಹವನ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ ಮಾವನವರಿಗೆ ನಮಸ್ಕರಿಸುವೆನು ತಂದೆಯವರಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಧಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನಖಚಿತವಾದ ರಥದ ಮೇಲೆ ಸಾಸೀರ ವಾಹನಗಳನ್ನಿಡಿದು ಪರಿಶೋಧಿಸುವ ರಥಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನೇ ಈ ದಕ್ಷದೇವ. ಈ ನೋಡಿದೆಯಾ ಜಾಲ ಬ್ರಹ್ಮ, ಈ ದಂಪತಿಗಳ ಪ್ರೀತಿ ಪ್ರೇಮವನ್ನು? ದಕ್ಷದೇವ, ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯ? ಚಂದ್ರದೇವ, ನೀನಾದೇ ದಕ್ಷಪತಿಗೆ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಮೃಗರೊಬ್ಬರು. ನನ್ನ ತಂದೆಗೆ ಸದಾಕಾಲ ಕ್ಷೇಮವನ್ನು ಬಯಸುವ ಪರಾಕ್ರಮಿಗಳು. ಜನಕ, ಈ ರೋಹಿಣಿಯ ಮಂದಿರಕ್ಕೆ ಆಗಮಿಸುವುದನ್ನು ಶುಭ ದಿನವು ದಯಮಾಡಿ
ನಮ್ಮೀರ್ವರ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡಿಕೊಳ್ಳುವೆನು. ಹೌದು, ನಮ್ಮ ಮನೋಬಲಾಸೆಯನ್ನು ತಿಳಿದು ರೋಹಿಣಿಯು ಮಾತನಾಡಿದಳು. ನನ್ನ ಮನೆಯೇ ರೋಹಿಣಿಯ ಮನೆಯೋ. ದಕ್ಷದೇವ, ನಿಮ್ಮ ಸುತೆಯಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಸದ್ಯರಲ್ಲಿರುವ ಪ್ರೇಮವು ಅಪಾರವಾದದ್ದು. ಹರಳಿರುವ ತಾವರೆಯ ಬಂಡನ್ನು ಸವಿಯಲು ಜಯಂಕಾರದಿಂದ ಸಂಚರಿಸುವ ಮರಿ ದುಂಬಿಗಳ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದಾ ಈ ನಿನ್ನ ಪ್ರೇಮ ಈ ನನ್ನ ರೋಹಿಣಿಯಲ್ಲಿ. ಈ ನೋಡು ಜಾಲ ಬ್ರಹ್ಮ, ನನ್ನ ಜಾಮಾತನ ಮಂದಿರವನ್ನು. ರೋಹಿಣ, ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರಶೀಲೆ ಶಾಂತಾಯುತೆ ಸುತೆ ರೋಹಿಣಿ. ಸುತೆ ರೋಹಿಣಿ ಈ ಮಾನುನಿ ಶಾಂತಾಯುತೆ ಸುತೆ ರೋಹಿಣಿ. ಸುತೆ ಸರ್ವಶಾಂತ ಸುಖದ ವಿಲಾಸ. ಸುತೆ ಸರ್ವಶಾಂತ ಸುಖದ ವಿಲಾಸ. ಸುತೆ ಸರ್ವಶಾಂತ ಸುಖದ ವಿಲಾಸ. ಸುತೆ ಭಾಗ್ಯದ ರೋಹಿಣ, ಸುತೆ ಭಾಗ್ಯದ ಸೌಭಾಗ್ಯವೋ ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರಶೀಲೆ ಶಾಂತಾಯುತೆ ಸುತೆ ರೋಹಿಣಿ. ಲಕ್ಷದೇವ, ಜಾತೆಯಾದ ಲೋಲ ಭಾಗ್ಯದ ಸುಶೀಲ. ಜಾತೆಯಾದ ಲೋಲ ಭಾಗ್ಯದ ಸುಶೀಲ. ಜಾತೆಯಾದ ಲೋಲ ಭಾಗ್ಯದ ಸುಶೀಲ ಈ ಚಂದ್ರಶೀಲ ಸರ್ವ ಭಾಗ್ಯ ಲೋಲ. ಈ ಚಂದ್ರಶೀಲ ಸರ್ವ ಭಾಗ್ಯ ಲೋಲ ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರಶೀಲ ಶಾಂತಾಯುತೆ ಸುತೆ ರೋಹಿಣಿ ಸುತೆ ರೋಹಿಣಿ ಸುತೆ ರೋಹಿಣಿ. ದಕ್ಷದೇವ, ನಿನ್ನ ಸುತೆಯರ ಕರಗಮ ಸೋಂಕಿನಲ್ಲಿ ಧನ್ಯನಾದನಿ ಚಂದ್ರದೇವನು. ರೋಹಿಣ, ರೋಹಿಣಿಯಿಂದ ಕೂಡಿದ ಈ ಮಂದಿರವು ಹಬ್ಬ ಎಷ್ಟೊಂದು ಪಾವನವಾಗಿದೆ. ಜಾಲ ಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವು. ಆದರೆ ಇಂದಿನ ದಿವಸ ನಿಮ್ಮೀರ್ವರ ದರ್ಶನವಾದ ದಿವಸವೇ ಶುಭ ದಿವಸವು. ಮಾವನವರೇ, ನಮ್ಮ ಮನೆಗೆ ದಯಮಾಡಿಸಬೇಕೆಂದು ಬೇಡುವೆನು. ಬರುವೆನು ಚಂದ್ರಮ, ಸಂತೋಷದಿಂದ ಬರುವೆನು. ಅಪ್ಪಾಜಿ, ಅಪ್ಪಾಜಿ, ರೇವತಿ, ಪುಷ್ಪವತಿ, ರೇವತಿ, ಪುಷ್ಪವತಿ. ಚಂದ್ರಮ, ಎಲ್ಲಿ ಹರಿ ಇನ್ನುಳಿದ ನನ್ನ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಏನು? ಅದು ನಿನಗೆ ತಿಳಿಯದೆ ಚಂದ್ರಮ? ಅದು ನನಗೆ ತಿಳಿಯದು. ಏನು?
ನಿನ್ನ ಪದ್ಯರ ವಿಚಾರವು ನಿನಗೆ ತಿಳಿಯದೆ. ತಿಳಿಯದು ರೇವತಿ, ಕುಶವತಿ, ಕನಸಿನ ಗೋಪುರ ಕನಸಿನ ಗೋಪುರ ಸುಖ ಸುಳ್ಳಾಗಿದೆ. ಕನಸಿನ ಗೋಪುರ ಸುಖ ಸುಳ್ಳಾಗಿದೆ. ಕನಸಿನ ಗೋಪುರ ಸುಖ ಸುಳ್ಳಾಗಿದೆ. ರೇವತಿ, ಕುಶವತಿ, ಕನಸಿನ ಗೋಪುರ ಸುಖ ಸುಳ್ಳಾಗಿದೆ. ಪರಬ್ರಹ್ಮ, ಆದಿಯ ಶಿಖರ ನೆಲ ಸಮವಾಯಿತು. ಆದಿಯ ಶಿಖರ ನೆಲ ಸಮವಾಯಿತು. ಮನದಾಸೆ ನಿರಾಶೆ ಆಯಿತೆ. ಮನವಿಟ್ಟು ಬಾಳಿದ ಹೂವಾಯಿತೆ. ಮನದಾಸೆ ನಿರಾಶೆ ಆಯಿತೆ. ಪರಬ್ರಹ್ಮ, ಚಂದ್ರಮ, ಮನದಾಸೆ ನಿರಾಶೆ ಆಯಿತೆ. ಮನವಿಟ್ಟು ಬಾಳಿದ ಹೂವಾಯಿತೆ. ಮನದಾಸೆ ನಿರಾಶೆ ಆಯಿತೆ. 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 ಹೀಗಾದಿರೇಕೆ ಮಕ್ಕಳಿರ, ಹೀಗಾದಿರೇಕೆ? ಅದನ್ನು ಕೇಳಬಾರದು ದೇವ. ಸಮುದ್ರ ಮಧ್ಯದಲ್ಲಿ ಸಿಲುಕಿದ ನಾವೇ ಅಂತೆ ನಮ್ಮ ಪರಿಭಾವ ನೋಡಲು ಬಂದಿರಾ? ಹರಿ ಭವ, ಹರಿ ಭವ, ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲಭೈರಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರಬಂಧದಲ್ಲಿ ಬಂಧಿಸಿರುವ ಈ ದುರಧೀರನಾದ ದಕ್ಷ ಜಾತಿಯರಿಗೆ ಹರಿ ಭವ.
ಅಂತಹ ದಕ್ಷ ಜಾತಿಯರಿಗೆ ಪರಿಭವ ಪರಿಭವ. ಅಪ್ಪಾಜಿ, ನಾನೇ ನನ್ನ ಸಹೋದರಿಯ ಪರಿಭವಕ್ಕೆ ಕಾರಣಳು ಅಪ್ಪಾಜಿ. ಎಲ್ಲೂ ರೋಹಿಣ, ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯದ ದೈವವಾದ ನಿನ್ನ ಪತಿಯನ್ನು ಕೇಳಿದನು. ಇಂದ್ರಮ, ಇವರಾರು ನನ್ನ ಮುಂದೆ ರೋಧಿಸುತ್ತಿರುವ ಬಾಲಕಿಯರು. ಅವರು ನಿಮ್ಮ ಪುತ್ರಿಯರಾದ ರೇವತಿ ಪುಷ್ಪವತಿಯರು. ಚಂದ್ರಮ್ಮ, ಏನು? ನನ್ನ ಸುಜಾತಿಯರಾದ ನನ್ನ ಮಕ್ಕಳಾದ ರೇವತಿ ಪುಷ್ಪವತಿಯರು ನಿನ್ನ ಪತ್ನಿಯರಲ್ಲವೇ ಚಂದ್ರಮ್ಮ? ಅದು ಯಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಅದು ಅವರಿಗೆ ಗೊತ್ತು ನನ್ನ ಧರ್ಮ ಪತ್ನಿಯರೆಂದು. ಯೋಪಕರನು ಚಂದ್ರಮ್ಮ, ಈ ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಾಯಾ ವಿಶ್ವಕರ್ಮರೆಂಬ ಬಡಗಿಯ ಭಿನ್ನಾಣ ಔಷಧದಿಂದ ನಿರ್ಮಿಸಿದ್ದನೋ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ನನಗೆ ರೋಹಿಣಿಯ ವ್ಯವಹಾರ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ಒರಿಸಿದನಷ್ಟೇ. ಚಂದ್ರಮ, ಚಂದ್ರಮ, ನನ್ನ ಸುಜಾತಿಯರಿಗೆ ನನ್ನ ಮಕ್ಕಳಿಗೆ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆ. ಇದನ್ನು ಮೀರಬಾರದು ಚಂದ್ರಮ. ಮೀರಿದರೆ ಏಕದರ್ಶಕ ಸತಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ ಕುಲವಿಘಾತ, ಈ ದಕ್ಷ ಜಾತಿಯರಿಗೆ ಸಂತಾಪವನ್ನು ಬೀರಿದ ಭೇದಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋಮಂಡಲೇ ಕಾಯುತ್ತಿದ್ದ. ಅಪ್ಪ, ಹಲ್ಲುವೆನು ಸತಿ ವಂಚಕ, ನಿನ್ನ ಕಲ್ಲುವೆನು ಸತಿ ವಂಚಕ. ಹಲ್ಲುವೆನು ಸತಿ ವಂಚಕ, ನಿನ್ನ ಕಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಅವನಿನ್ನ ಬಿಡಲಾರೆನು. ಚಂದ್ರಮ, ಸತಿಯರಿಗೆ ವಂಚನೆಯ ಮಾಡಿದ ಅವನಿನ್ನ ಬಿಡಲಾರೆನು. ಕಲ್ಲುವೆನು ಸತಿ ವಂಚಕ, ನಿನ್ನ ಕಲ್ಲುವೆನು ಸತಿ ವಂಚಕ. ಚಂದ್ರಮ, ಸಿಡಿಲೆ ಬಡಿಯಲು ಆಗೋಡ ನಿನ್ನ ಬಿಡಲಾರೆನು. ಹೊರ ಸಿಡಿಲೆ ಬಡಿಯಲು ಆಗೋಡ ನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರವೈದು ಎದುರಾಳಿ ನಿಂತರು ರಕ್ಷಿಸಲು ಈ ದಕ್ಷನು. ಮುಕ್ಕಣ್ಣ ಮುರವೈದು ಎದುರಾಳಿ ನಿಂತರು ರಕ್ಷಿಸಲು ಈ ದಕ್ಷನು. ಕಲ್ಲುವೆನು ಸತಿ ವಂಚಕ, ನಿನ್ನ ಕಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮೌಲಿಕ ಬಿಡಲಾರೆನು. ನಮ, ಸತಿಯರಿಗೆ ವಂಚನೆ ಬಿಡಲಾರೆನು. ಕಲ್ಲುವೆನು ಸತಿ ವಂಚಕ, ನಿನ್ನ ಕಲ್ಲುವೆನು ಸತಿ ವಂಚಕ. ಕಲ್ಲುವೆನು ಸತಿ ವಂಚಕ, ನಿನ್ನ ಕಲ್ಲುವೆನು ಸತಿ ವಂಚಕ. ಅಪ್ಪ, ಹೊರ ಸಿಡಿಲೆ ಬಡಿಯಲು ಆಗೋಡ ನಿನ್ನ ಬಿಡಲಾರೆನು.
ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಕ್ಷಮಿಸು ಕ್ಷಮಿಸು. ಧೂರ್ತರೆ, ಸಹೋದರರ ಪ್ರೇಮಘಾತಕ್ಕೆ ದೂರ ನಿಲ್ಲು. ಪತಿ ಒಡೆಸಿರಬಾಗು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಯರಿಗೆ ಪತಿಯೇ ಬರೆದೆ. ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿಬಿಡು ತಂದೆ. ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಅಪ್ಪಾಜಿ, ಈ ನನ್ನ ಪ್ರೀತಿಯ ಸಹೋದರಿಗಾಗಿ, ನನ್ನ ಮಾಂಗಲ್ಯ ದೇವನಾದ ಚಂದ್ರಮನಿಗಾಗಿ ಹಾಗೂ ನನಗಾಗಿ ಪತಿದಾನ ಮಾಡು ತಂದೆ, ಪತಿದಾನ ಮಾಡು ತಂದೆ. ದಕ್ಷದೇವ, ಶಾಂತನಾಗು ಶಾಂತನಾಗು. ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡಿ ಇದೊಂದೇ ಒಂದು ಬಾರಿ ಕ್ಷಮಿಸಿಬಿಡು. ನಿನ್ನ ಸುತಿಯರಿಗೆ, ನಿನ್ನ ಸುಜಾತೆಯರಿಗೆ ಪತಿದಾನ ಮಾಡು ದೇವ, ಪತಿದಾನ ಮಾಡು. ಪತಿದಾನ ಪತಿದಾನ ಯಾರಿಗೆ ಪತಿದಾನ? ಎಂದನ ವಜ್ರಶಿಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ ಷೋಡಶ ಖಲೋತೇಜನೆಂದು ಹೆಸರಾಂತ ಈ ನಿನ್ನ ಸೌಂದರ್ಯ ಶರೀರವು ಛೇ ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ್ದ ಈ ನಿನ್ನ ಪ್ರೇಮ ಶರೀರವು ಕಾಲಹೀನವಾಗಲು ಯೋಗಿನಿಯ ಸರಸದ ಪ್ರೇಮ ಅಧಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಧಿಪತಿಯ ಶೃಂಗಾರವೇನೇ, ಅಧಿಪತಿಯ ಶೃಂಗಾರವೇನೇ, ಹರಿಯಂತೆ ಹರಿದಾಡುತ್ತಿದೆ. ಬಾಯನ್ನ ಸುಖವಾಣಿ, ಬಾಯನ್ನ ಸುಖವಾಣಿ, ಬಾಯನ್ನ ಸುಖವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಸಾ ಪಾಸಗಳೆಲ್ಲವೂ ಮರೀಚಿಕೆ ಜಲದಂತೆ ನಾಶವಾಯಿತೆ. ಗೊಂಬೆಯ ಕೆಟ್ಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನಗುವಂತೆ ನಗುವರ ನನ್ನನ್ನು ನೋಡಿ. ಮಣ್ಣಿನಲ್ಲಿ ಹುಟ್ಟಿ, ಮಣ್ಣಿನಲ್ಲಿ ಬೆಳೆದು, ಮಣ್ಣಿನಲ್ಲಿ ನಲಿದಾಡಿ ಮಣ್ಣು ಗೂಡುವ ಮಾತ್ಪರವಾದ ಪ್ರೇಮ ಭರಿತನಾಗಿದೆ ಈ ಚಂದ್ರಮನು. ಇಂದಿನ ದಿವಸ ಮಣ್ಣಿನ ಗೊಂಬೆಯಾದ, ಮಣ್ಣಿನ ಗೊಂಬೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧವಳಳಿವ ಹೊಸಿದಗೆಲ ಚೀಲ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡೆ.
ಚಂದ್ರಮಾ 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 ಓಂ ನಮಃ ಶಿವಾಯ. ಅದ್ಯಾವ ಅದೃಶ್ಯವಾಣಿಯು ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನುಡಿತಿರುವುದು ಚಂದ್ರಮಾ ಪರಶಿವನು ಚಂದ್ರಮಾ ನೋಡಿ ನಗುತ್ತಿರುವನು. ನಗು ಪರಮಾತ್ಮ. ಚಂದ್ರಮಾ ನಾಗಭೂಷಣನಾದ ನಿನ್ನನ್ನೇ ಮರು ಹೋಗುವನು. ಹಾಗಲಾದರೂ ಕರುಣೆ ಬಾರದೆ ಶಂಕರ ಪರಮೇಶ್ವರ. ದೇವಾ ಶಂಕರ ನೀನೇಕೆ ವಿದ್ಯೆಯನಾದೆಯೋ ಈ ಅನಾಥನ ಮೇಲೆ. ದೇವಾ ಶಂಕರ ದೇವಾ ಶಂಕರ ರಮೇಶ್ವರ. ಮುದುಡಿತು ಎನ್ನ ಬಾಳಿನ ಸುಮವು. ಮುದುಡಿತು ಎನ್ನ ಬಾಳಿನ ಸುಮವು. ಸ್ವರಗಿತೆ ನನ್ನ ದೇಹದ ತನುವು. ಮುದುಡಿತು ಎನ್ನ ಬಾಳಿನ ಸುಮವು. ಶಂಕರ ಪರಮೇಶ್ವರ. ಛಲವಿಲ್ಲದ ಮೀನಿನ ತೆರೆದಿ ದೇವಾ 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 ಛಲವಿಲ್ಲದ ಮೀನಿನ ತೆರೆದಿ ಕಡುಗೋಲಾಗಿದೆ ಜೀವನ ಕಥೆಯು. ಶಂಕರ ಪರಮೇಶ್ವರ. ಕಡುಗೋಲಾಗಿದೆ ಜೀವನ ಕಥೆಯು. ಮುದುಡಿತು ಎನ್ನ ಬಾಳಿನ ಸುಮವು. ಸ್ವರಗಿದೆ ನನ್ನ ದೇಹದ ತನು. ಮುದುಡಿತು ಎನ್ನ ಬಾಳಿನ ಸುಮವು. ಶಂಕರ ಪರಮೇಶ್ವರ. ಎಂದು ಕೊನೆಗೊಳ್ಳುವುದು ಈ ಪವದ ಪರಿತಾಪವು. ಮುದ್ದಗಲಿ ಕಾಣದೆ ನಾನೊಂದು ಬಳಲುತ್ತಿರುವುದು.
ಮದಿ ನೊಂದು ಬಳಲುತ್ತಿದೆ ಬಂದು ಕಾಪಾಡು ನೀ ಬಂದು ಕಾಪಾಡು ಪರಮೇಶ್ವರ ಮುದುಡಿತು ಎನ್ನ ಬಳಿನ ಸುಮವು ಸೊರಗಿದೆ ನನ್ನ ದೇಹದ ತನೋವು ಮುದುಡಿತು ಎನ್ನ ಬಳಿನ ಸುಮವು ದೇವಾ ಶಂಕರ ತಗದಗಿಸಿ ಮೆರೆಯುವರು ಹೋಗಿ ಸುರವರ ಸೌಭಾಗ್ಯ ಹೊರಡಿ ಮಾಡ್ತೀವಿ ಮದವ ಮತ್ತಿ ಸದಬಲಾತ್ಮಕರ ಸದಬಡೆಯುತ್ತಲೇ ಹೊರಡಿ ಮಾಡ್ತೀವಿ ಮದವ ಮತ್ತಿ ಸದಬಲಾತ್ಮಕರ ಸದಬಡೆಯುತ್ತಲೇ ಮದವ ಮತ್ತಿ ಬೇಚಂದ ಲೋಕವ ಮದವ ಮತ್ತಿ ಬೇಚಂದ ಲೋಕವ ಹುಡುಗುಡಿಸಿ ತಗದಗಿಸಿ ಮೆರೆಯುವರು ಹೋಗಿ ಸುರವರ ಸೌಭಾಗ್ಯ ತಗದಗಿಸಿ ಮೆರೆಯುವರು ಹೋಗಿ ಸುರವರ ಸೌಭಾಗ್ಯ ಸುರವರ ಸೌಭಾಗ್ಯ ಸುರವರ ಸೌಭಾಗ್ಯವ ದಕ್ಷ ಬ್ರಹ್ಮನ ಹಲವಾರು ಸುತೆಯರಿಗೆಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮೀಸಲಾಗಿರುವ ಪ್ರೇಮ ವಿಲಾಸಗಳನ್ನು ಆ ಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ. ನಿನ್ನ ಮಹತ್ವಾಕಾಂಕ್ಷೆಯು ರೋಹಿಣಿಯ ಸರಸ ಮಂಟಪದ ಮೇಲೆ ಪ್ರತಿಷ್ಠೆ ಮಾಡಿ ಮತ್ತೆ ಕೈ ಹಿಡಿದ ಪತ್ನಿಯರಿಗೆ ವಂಚಿಸಿದ ವಂಚಕ ಚೆಲುವಾಂತನ ಚಂದ್ರ ಕಿರಣಗಳಿಂದು ಒಂದೊಂದಾಗಿ ಹಾರಾಡುತ್ತಿರುವುದ ಖಗೋಳ ನಕ್ಷೆಯ ಮೇಲೆ ಚಂದ್ರಮನ ಪರಿಬೋಧ ರಾಷ್ಟ್ರಧ್ವಜದ ಟಿಪ್ಪಣಿಯನ್ನು ಕೂಗಿ ಹೋಗುತ್ತಿರುವುದ ದಕ್ಷ ಬ್ರಹ್ಮನ ಧಾವಾಗ್ನಿಯ ಕೋಪ. ಹೋಗು ಹೋಗು, ನಿನ್ನ ಸುಂದರವಾದ ಶರೀರವನ್ನು ಸಮಾಧಿಯಲ್ಲಿ ಹೂತಿಟ್ಟು ನೊಲಿದಾಡಲಿನ್ பேதாளங்கள் ನೊಲಿದಾಡಲಿನ್ பேதாளங்கள் ಹಿಂಬಾಲಿಸುತ್ತಿದ್ದ ಜಾಲಬ್ರಹ್ಮನಲ್ಲಿ ಅದು ಬರುತ್ತಿರುವನು. ವಿಧಾನಿಸಲೇಕ ಜಾಲಬ್ರಹ್ಮ. ದಕ್ಷ ಬ್ರಹ್ಮನ ಅಂತರಂಗದ ರಾಯಭಾರಿಯಾದ ನನಗೆ ಅದೊಂದು ಆಶ್ರಮದಲ್ಲಿ ತೊಳುವಾಯಿತು. ತೊಳು ಮಾಡಬೇಡ. ತಳತಳಿಸುತ್ತಿದ್ದ ಶೀತಕಿರಣ ಸಲವಿಂದು ಮೊದಲಾಯಿತು. ಹೋಯಿತು ಹೋಯಿತಿನ್ನೇಕೆ ಆ ರೋಹಿಣಿಯ ಭಾಗ್ಯ ಭಾಗ್ಯದ ರತ್ನವಿಂದು ಭೂಗರ್ಭದಲ್ಲಿ ಬೆಂದು ಹರಳುತ್ತಿದೆ. ದಕ್ಷದೇವ, ಹಾಗಾದರೆ ನಕ್ಕು ನಲಿದಾಡುವ ಪದ್ಮಪ್ರಿಯ ಪ್ರಣಯ ರಾಜ ಗಂಧರ್ವಪತಿ ವಸುಂಧರನ ಗತಿ ಅತೀತರಾದರ ಪ್ರೇಮ ಪದ್ಮದೇವಿಯ ಶೃಂಗಾರ ರಾಜದ ನಕ್ಷತ್ರ ಮಂಡಲಗಳು ಮೋಡಗಳಿಂದ ಬಿಡಲ್ಪಟ್ಟರ ಕ್ಷೇಮ. ಆ ಕ್ಷೇಮ ಮಂದಿರ ನೋಡಲು ನಾವೀಗಲೇ ಹೋಗೋಣ ನಡೆ. ಮದವ